ಮನೆಗೆ ನುಗ್ಗಿ ಗ್ರಾಮಸ್ಥರನ್ನ ಕೆಲ ಗ್ರಾಮಸ್ಥರನ್ನ ಪೊಲೀಸರು ಬಂಧಿಸಿದ್ದಾರೆ. ಗ್ರಾಮದ ಮಹಿಳೆಯರು ಪೊಲೀಸರ ವಿರುದ್ಧ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಗಣೇಶ ಪ್ರತಿಷ್ಠಾಪನೆ ಮಾಡಿದವರನ್ನೇ ಪೊಲೀಸರು ಬಂಧಿಸಿದ್ದಾರೆ. ಬದ್ರಿಕೊಪ್ಪಲು ಗ್ರಾಮಕ್ಕೆ ರಾತ್ರಿ 1 ಗಂಟೆಗೆ ಪೊಲೀಸರು ಬಂದು ಮನೆಯಲ್ಲಿದ್ದವರನ್ನ ಅರೆಸ್ಟ್ ಮಾಡಿದ್ದಾರೆ. ಹಿಂಗ್ ಯಾಕೆ ಮಾಡಿದ್ರು ಅನ್ನೋದು ಪ್ರಶ್ನೆ. ಗ್ರಾಮದಲ್ಲಿ ಕೂರಿಸಿದಂತಹ ಗಣೇಶನನ್ನ ವಿಸರ್ಜನೆ ಮಾಡೋ ನಿಟ್ಟಲ್ಲಿ ಮೆರವಣಿಗೆ ಹೋಗ್ತಾ ಇತ್ತು. ಆ ನಿಟ್ಟಿನಲ್ಲಿ ಕಿಡಿಗೇಡಿಗಳ ಗುಂಪು ಕಲ್ಲು ತೂರಾಟ ಮಾಡಿ ಒಂದ್ ರೀತಿಯಾಗಿ ಅಶಾಂತಿಯ ವಾತಾವರಣ ನಾಗಮನದಲ್ಲಿ ಕ್ರಿಯೇಟ್ ಆಗಿರುವಂಥದ್ದು. ಈ ನಿಟ್ಟಿನಲ್ಲಿ ಬದ್ರಿಕೊಪ್ಪಲಿನಲ್ಲಿ ನಾನಿದ್ದೀನಿ. ಇಲ್ಲೊಂದಷ್ಟು ಜನ ಗ್ರಾಮಸ್ಥರಿದ್ದಾರೆ, ಅವ್ರನ್ನೂ ಕೂಡ ಮಾತಾಡಿಸ್ತೀನಿ. ಅಮ್ಮ, ಎಷ್ಟು ಗಣಪತಿಯನ್ನು ಕೂರಿಸಿದ್ರು, ನಿನ್ನೆ ಏನೇನೆಲ್ಲ ಪ್ರೊಸೆಷನ್ ಇತ್ತು ಅಂತೇಳಿ. ಸರ್, ಮದುವೆ ಆದಾಗ ಟಮಟೆ ಎಲ್ಲ ಬಡಿತಾರಲ್ಲ ವಾಲ್ಗ, ಅದೊಂದಿತ್ತು. ಎರಡು ಜೊತೆ ಟಮಟೆ ಇತ್ತು, ಗೊಂಬೆ ಕುಂತ ಒಂದು 5 ಇದ್ದು ಅಷ್ಟೇ ಸರ್. ಗುರಿ ಗಣೇಶನ ಉತ್ಸವಕ್ಕೆ ಕಲ್ಲೊಡಿತಾರೆ ಅಂತಂದ್ರೆ ಎಂತ ಮನಸ್ಥಿತಿ ಅವರು ಅಂತ ಗೊತ್ತಿಲ್ಲ ಸರ್. ನಾವು ಹೋಗೇ ಇಲ್ಲ, ಅಲ್ಲಿ ಏನ್ ಗಲಾಟೆ ಅಂತ ನಮ್ಗೆ ಇವತ್ತಿಗೂ ಗೊತ್ತಿಲ್ಲ. ನಾವು ಮನೇಲಿ ಇದೀವಿ, ಮನೇಲಿ ನಮ್ಮ ಪಾಪು ಊಟ ಬಡಿಸಿದೀವಿ. ನಮಗೆ ಬೇರೆ ಕಡೆಯಿಂದ ಫೋನ್ ಬಂದು ಗೊತ್ತಾಗಿರೋದು, ನಿಮ್ಮ ಯಜಮಾನ್ರನ್ನ ಮನೆಗೆ ಕರ್ಸ್ಕೋ ಫಸ್ಟ್ ಅಂತ ಹೇಳಿ. ಅವ್ರು ಹೋಗಿದ್ರು, ಅವ್ರಿಗೆ ಹುಷಾರಿರ್ಲಿಲ್ಲ. ಸುಮ್ಮನೆ ನೋಡಿಬೇಕಾರೆ ಆಸ್ಪತ್ರೆ ಚೀಟಿ ಇದೆ, ತೋರಿಸ್ತೀನಿ, ಬೇಡ ಬಾ ಅಂದೆ. ಇಲ್ಲ, ಆಟೋದಲ್ಲಿ ಇರ್ತೀನಿ ಅಂದ್ಬಿಟ್ಟು ಆಟೋದಲ್ಲಿ ಕೂತಿದ್ರು. ಅವರು ಗಲಾಟೆ ಆಗಿದ ತಕ್ಷಣ ತಪ್ಪಿಸ್ಕೊಂಡಿದ್ದಾರೆ. ಅದೇ ಏನಾಗಿದೆ ಅಲ್ಲಿ ಅನ್ನೋದು ನಮಗೆ ಸರಿಯಾಗಿ ಗೊತ್ತಿಲ್ಲ. ಪೊಲೀಸ್ ಕರ್ಕೊಂಡೋದ್ರಲ್ಲ ಸರ್, 1 ಗಂಟೆ ರಾತ್ರಿಲಿ 1 ಗಂಟೆ ರಾತ್ರಿಲಿ ಬಂದು ಕರ್ಕೊಂಡು ಹೋಗಿದ್ದಾರೆ ನಮ್ಮನೆಗೆ. ರೂಮಲ್ಲಿ ಮಲಗಿದ್ರು ಸರ್, ನಮ್ಮ ಹಿಂದೆ ರೂಮು, ನಮ್ಮ ಅತ್ತೆ ನಮ್ಮ ಸೊಸೆ ಮುಂದೆ ಮಲಗಿರ್ತಾರೆ, ನಾವು ಹಿಂದೆ ರೂಮಿಗೆ ಬಂದು ಕರ್ಕೊಂಡ್ಬಂದು ಹೋಗಿದ್ದಾರೆ. ನೀವಿದ್ರ ಆ ಟೈಮಲ್ಲಿ ನೈಟ್ ಬಂದು ಬಾಗ್ಲೆ ಹೊಡೆದಾಕ್ಬಿಟ್ಟಾರೆ ಹೊಸ ಬಾಗ್ಲ. ಯಾರು? ಪೊಲೀಸ್ನವರು. ಏನಕ್ಕೆ ಅಂತೇಳಿ? ಮಗನ್ ಕರ್ಕೊಂಡು ಹೋಗೋಕೆ ಬಾಗ್ಲು ತೆಗ್ದಿಲ್ಲ ಅಂದ್ಬಿಟ್ಟು ಹೊಡೆದಾಕ್ಬಿಟ್ಟವ್ರೆ. ಏನು ಕರ್ಕೊಂಡು ಹೋಗಿರೋದು? ಅದೇ ಹಿಂಗೆ ಗಲಾಟೆ ಆಯಿತು ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಬಂದವ್ರು. ನಮ್ಗೆ ಗೊತ್ತಿರಲಿಲ್ಲ ಗಲಾಟೆ ಆಗಿರೋದು ಟೌನಲ್ಲಿ, ನಮ್ಗೆ ಗೊತ್ತಿರಲಿಲ್ಲ. ಬಂದ್ಬಿಟ್ಟು ನೈಟ್ 11:00 ಬಂದ್ಬಿಟ್ಟು ಬಾಕ್ಲು ತೆಗಿಲಿಲ್ಲ ಅಂದ್ಬಿಟ್ಟು ಎಲ್ಲ ಹೊಡೆದು ಹಾಕ್ಬಿಟ್ಟು ಹೋಗೋರೆ. ಹ್ಞೂ, ಕರ್ಕೊಂಡು ಹೊಂಟೋಗೋರು ಮಗನ. ಅಮ್ಮ, ನಿಮ್ಮೂರಲ್ಲಿ ಎಷ್ಟು ಜನ ಅರೆಸ್ಟ್ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಹೇಳಿ? 25 ಜನ 30 ಜನ ಹೋಗಿದ್ದಾರೆ ಸರ್. ಹೋಗಿದ್ದಾರೆ ಸರ್. ಮೆರವಣಿಗೆ ಇದ್ದವರೆಲ್ಲ ಎಲ್ಲಿ ಹೋಗಿದ್ದಾರೆ ಇವಾಗ? ಗೊತ್ತಿಲ್ಲ ಸರ್, ಯಾರ್ಯಾರು ಎಲ್ಲೆಲ್ಲಿ ಕಳ್ಸ್ಕೊಂಡವ್ರೇನದೇ ಗೊತ್ತಿಲ್ಲ ಸರ್. ಯಾರು ಹೋಗ್ದಲೇ ಇರೋರು ಹೋಗೋರೆ ಸರ್. ಅಲ್ಲಿಗೆ ಹೋಗ್ದಲೇ ಇರೋರು, ಅಲ್ಲಿಂದ ದೇವಸ್ಥಾನದಿಂದ ವಾಪಸ್ ಬಂದಿರೋರೇ ಹೋಗಿರೋದು. ಅಲ್ಲಿ ಕ್ಯಾತೆ ಮಾಡಿರೋರು ಒಬ್ರು ಸಿಕ್ಕಿಲ್ಲ ಸರ್, ಒಬ್ರು ಸಿಕ್ಕಿಲ್ಲ. ಕ್ಯಾತೆ ಮಾಡಿರೋರು ಒಬ್ರು ಸಿಕ್ಕಿಲ್ಲ. ಗಲಾಟೆ ಮಾಡಿರೋದು ಅಂತ ಯಾರು ಗೊತ್ತಿಲ್ಲ ಸರ್ ನಮ್ಗೆ. ಗಲಾಟೆ ಮಾಡಿರೋರು ಯಾರು ಸಿಕ್ಕಿಲ್ಲ ಸರ್ ಅಲ್ಲಿ. ಮನೇಲಿ ಅಚ್ಚುಕಟ್ಟಾಗಿ ಇರೋರೇ ಸರ್ ಹೋಗಿರೋದಲ್ಲಿಗೆ. ಮನೇಲಿ ಅಚ್ಚುಕಟ್ಟಾಗಿ ಹೆಂಡತಿ ಮಕ್ಳು ನೋಡ್ಕೊಂಡಿರೋರೆ ಹೋಗಿರೋದು ಸರ್ ಜಾಸ್ತಿ. ಹಾ, ಟೇಷನ್ ಕರ್ಕೊಂಡೋಗಿರೋದು ಪೊಲೀಸ್ನವರು ಅಂತಂದ್ರೆ ಸರ್ ಹೇಳ್ಕೊಂಡೋಗಿರೋದು ಮನೆಗೆ. ಪೊಲೀಸ್ನವರು ಇಷ್ಟರ ಅರ್ಧ ರಾತ್ರಿ ಬಂದಾರ ಸರ್ ಪೊಲೀಸ್ನವ್ರ ಮನೆಗೆ. ನಾವು ಒಂದು ಕಂಪ್ಲೇಂಟ್ ಕೊಡ್ತೀವಿ ಸರ್, ಈಗ ತಗೋತೀರಾ ಸರ್ ನೀವು? ನಮ್ಮನೆ ಹೆಣ್ಮಕ್ಳನ್ನೆಲ್ಲ ಹಾಳು ಮಾಡಾರ ಅಂತ ಕೊಡ್ತೀವಿ ಸರ್ ನಾವು. ನಿಮ್ಮನೇಲಿ ಯಾರು ಕರ್ಕೊಂಡು ಹೋಗಿದಾರೆ? ನಮ್ಮನೆಯಲ್ಲಿ ನಮ್ಮ ಹುಡ್ಗನ್ ಕರ್ಕೊಂಡು ಹೋಗವ್ರೆ. ಹಾ, ಏನು ಮಾಡದೆ ಇರೋ ಹುಷಾರಿಲ್ದೆ ಹೊಟ್ಟೆ ನೋವು ಬಂದು ಅದ್ದಾಡ್ತಿ ಹುಡ್ಗನ್ ಎತ್ತಕೊಂಡು ಹೋಗವ್ರೆ. ಏನಕ್ಕೆ ತೈಕೊಂಡು ಹೋಗ್ಬೇಕಾಗಿತ್ತು ಅವರು? ಏನಂತ ಕಲ್ತಾನ ಮಾಡಿದ್ರ? ಅದೇ ಸಾಬರ್ಗೊಳ್ಳೆ ಕರ್ಕೊಂಡು ಹೋಗಿಲ್ಲ ಅವರು. ಓ, ಇವ್ರೇನು ಕಾನೂನು ಹಾಕಿದೀನಿ ಅಂದ್ಬಿಟ್ಟು ಏನ್ ಬೇಕಾದ್ರೂ ಮಾಡು ಅಂತ ಹೇಳಿಲ್ಲ. ಅಮ್ಮ, ಈಗ ಗಣಪತಿ ಕೂರ್ಸಿದ್ಕೋಸ್ಕರ ಕರ್ಕೊಂಡು ಹೋಗಿದಾರ? ಎಲ್ಲ ಪೂರ್ತಿ ಗಣೇಶನ್ ಕುಂಡ್ರಿಸಿದಾರೆ, ಹುಡುಗರೆಲ್ಲ ಸೇರಿದ್ರಲ್ಲ ಎಲ್ಲಾರನ್ನು ಕರ್ಕೊಂಡು ಹೋಗವ್ರೆ. ಅದನ್ನ ಏನ್ಕೋಸ್ಕರ ಕರ್ಕೊಂಡೋದ್ರು, ಯಾಕೆ ಕರ್ಕೊಂಡೋದ್ರು ಅಂತ ಯಾರು ಹೇಳ್ತಾರೆ? ಅಲ್ಲಿ ಗಲಾಟೆ ಆಗಿದ್ ನಮಗ್ ಗೊತ್ತಾ? ಹೆಂಗಸ್ರು ಮನ್ಗೋದ್ರು, ಗಂಡಸ್ರು ಸರ್ಕಲ್ ಅವ್ರಿಗೆ ಹೋದ, ಸರ್ಕಲ್ ಇಂದ ವಾಪಸ್ ಬಂದ ನಾವು. ಹಂಗಂದ್ರೆ ಗಣೇಶನ್ ಕೂರ್ಸಿದ್ರೆ ತಪ್ಪಾಗೋಯ್ತಾ ಅಂತೇಳಿ? ಗಣೇಶನ್ ಕುಂಡ್ರಸ್ ತಪ್ಪಿಲ್ಲ, ಅದು ಗ್ರಾಮದಲ್ಲಿ ಏನ ಕುಂಡ್ರಿಸ್ಬೇಕಾರೆ 27 ವರ್ಷದಿಂದ ಕುಂಡ್ರಿಸ್ತಾವ್ರೆ. ಇವತ್ತೆಲ್ಲ ಕುಂಡ್ರಿಸಿರೋದು, ಇವತ್ತು ಈ ಮಾತನ್ ಬೇಕಾದ್ರೆ ಹೊಡ್ಕೊಂಡು ಕರ್ಕೊಂಡೋಗ್ಬೇಕಾದ್ರೆ ಏನ್ ಕಾರಣ? ಕಲ್ಲಲ್ಲಿ ಕಲ್ಲಲ್ಲಿ ಹೊಡೆದ್ಬಿಟ್ಟು ಕಲ್ಲಲ್ಲಿ ಈಗ ನಮ್ಮ ಹುಡುಗನ ತುಟಿಯಲ್ಲ ಹೊಡೆದೋಗದೆ. ಯಾರಾಯ್ತಾರೆ ಇವತ್ತು? ನಾಳೆ ಹೆಚ್ಚು ಕಡಿಮೆ ಆದ್ರೆ ಯಾರಾಯ್ತಾರೆ? ಪೊಲೀಸ್ನ ಆಯ್ತಾನ ಇಲ್ಲ ಯಾರ ಆಯ್ತಾರ? ಗ್ರಾಮನವ್ರ ಓಡಾಡ್ಬೇಕು ನಾವು. ಅಲ್ಲೇ ಒಂದಷ್ಟು ಜನ ಕಲ್ಲು ಹೊಡೆದವ್ರೆ, ಮತ್ತೆ ಬೆಂಕಿ ಎಲ್ಲ ಹಚ್ಚಿದಾರೆ, ಅದ್ರ ಜೊತೆಗೆ ನಿಮ್ಮವ್ರನ್ನ ಯಾಕೆ ಅರೆಸ್ಟ್ ಮಾಡಿದ್ರು ಅಂತೇಳಿ? ನಮ್ಮೂರವ್ರೇ ಹೋಗಲ್ಲ, ಹೋಗಿಲ್ಲ ಅವರು. ಅವ್ರು ಗಲಾಟೆ ಮಾಡೋದ್ರಿಂದ ಇವ್ರು ಮಾಡೋರ ಬಿಟ್ಟವರು ಅದನ್ನ ನಮಗ್ ಗೊತ್ತಿಲ್ಲ. ನಾವು ಹೋಗಿದ್ರೆ ಹೇಳ್ಬೋದಾಗಿತ್ತು, ಹೋಗಿಲ್ಲ ನಾವು. ಇಲ್ಲಿ ಟಿವಿ ಗಂಟ ಹೋದ ವಾಪಸ್ ಬಂದು ಇಷ್ಟು ಗ್ರಾಮಸ್ಥರ ಮಾತಾಗಿರುತ್ತದ್ದು ಅಂದ್ರೆ ಗಣೇಶನ ಆಚರಣೆಯನ್ನ ನಾವು ಮಾಡ್ತಾ ಇದ್ದು ಪ್ರತಿ ಅಂದ್ರೆ ಸುಮಾರು 20-27 ವರ್ಷದಿಂದಲೂ ಕೂಡ ನಾವು ಗ್ರಾಮದಲ್ಲಿ ಗಣೇಶನನ್ನ ಕೂರಿಸ್ಕೊಂಡು ಪ್ರತಿಷ್ಠಾಪನೆ ಮಾಡ್ತಾ ಇದ್ದೋ. ಯಾವುದೇ ರೀತಿಯಂತ ಒಂದು ಸಣ್ಣ ಗಲಾಟೆಯು ಕೂಡ ಆಗಿರಲಿಲ್ಲ. ಇವತ್ತು ನಾಗಮಂಗಲದಲ್ಲಿ ಯಾವುದೋ ಅನ್ಯಕೋಮಿನ ಜನಾಂಗದವರು ಮಾಡಿದಂತಹ ಗಲಾಟೆಗೆ ಗಣೇಶನನ್ನ ಪ್ರತಿಷ್ಠಾಪನೆ ಮಾಡಿದಂತಹ ನಮ್ಮ ಮಕ್ಕಳನ್ನ ಪೊಲೀಸರು ಬಲವಂತವಾಗಿ ರಾತ್ರಿ 1 ಗಂಟೆ 2 ಗಂಟೆ ವೇಳೆಯಲ್ಲಿ ಮನೆಗೆ ನುಗ್ಗಿ ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ಯಾವ ಕಾರಣಕ್ಕೆ ಅವರನ್ನ ಅರೆಸ್ಟ್ ಮಾಡಿದ್ದಾರೆ ಅಂತೇಳಿ ಕೂಡ ಇಲ್ಲಿ ಕೇಳ್ತಾ ಇರುವಂತದ್ದು. ನಾವು ಸಹ ಪೊಲೀಸರ ಮೇಲೆ ಒಂದು ದೂರು ಕೊಡ್ತೀವಿ, ಅವ್ರು ಏನ್ ಮಾಡ್ತಾರೆ ಅನ್ನೋ ನಿಟ್ಟಲ್ಲಿ ಆಕ್ರೋಶವನ್ನ ಇಲ್ಲಿನ ಗ್ರಾಮಸ್ಥರು ವ್ಯಕ್ತಪಡಿಸ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ವಿನೋದ್ ಜೊತೆ ರೋಹಿತ್ ದೇವರಹಳ್ಳಿ, ಪಬ್ಲಿಕ್ ಟಿವಿ, ನಾಗಮಂಗಲ. ಬದ್ರಿಕೊಳ್ತಾ ಇದ್ರಲ್ಲ, ಸೊ ಗ್ರಾಮದ ಮಹಿಳೆಯರು ಹೇಳ್ತಾ ಇರೋದು, ನಮ್ಮವರು
ಇಲ್ಲಿ ಮೂರ್ತಿಯನ್ನ 27-30 ವರ್ಷದಿಂದ ಪ್ರತಿಷ್ಠಾಪನೆ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ನಾವು ಉತ್ಸವ ಮಾಡ್ಕೊಂಡು ಬರ್ತಾ ಇದ್ವಿ. ಯಾವ ವರ್ಷದಲ್ಲೂ ಕೂಡ ಈ ರೀತಿ ಆಗ್ಲಿಲ್ಲ, ಬಟ್ ಈಗಾಗಿದೆ. ಆದ್ರೆ ಏನೋ ತಪ್ಪು ಮಾಡದಂತಹ ನಮ್ಮನೆ ಹುಡುಗರನ್ನ ಹೊಟ್ಟೆ ನೋವು ಅಂತ ಮಲಗಿದ್ದವನನ್ನ ಕರ್ಕೊಂಡು ಹೋಗಿದ್ದಾರೆ, 1 ಗಂಟೆಗೆಲ್ಲ ಕರ್ಕೊಂಡು ಹೋಗಿದ್ದಾರೆ. ನಮಗೂ ಇದಕ್ಕೂ ಸಂಬಂಧ ಇಲ್ಲ. ಗಲಾಟೆ ಮಾಡಿದ್ದು, ಕಲ್ಲು ತೂರಾಟ ಮಾಡಿದ್ದು ಬೇರೆಯವರು, ಶಾಂತಿ ಭಂಜಕರು ಬೇರೆಯವರು. ಆದ್ರೆ ಅನುಭವಿಸ್ತಾರೋ ನಾವು, ಇದ್ಯಾವ ನ್ಯಾಯ ಅನ್ನೋದು ಅವ್ರ ಪ್ರಶ್ನೆ.